ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವ್ಲಾಗಲ್ಲಿ ನಾನು ಚಿನ್ನಿಮಾಗೆ ಸ್ಕೂಲ್ಗೆ ಏನು ಟಿಫನ್ ಬಾಕ್ಸ್ ನಾನು ಯೂಶ್ವಲಿ ನಾರ್ಮಲಾಗಿ ಕೊಡ್ತೀನಿ. ಅಂದರೆ ಡೇ ಬೈ ಡೇ ಚೇಂಜಸ್ ಇರುತ್ತೆ. ಬಟ್ ಇವತ್ತು ನೋಡ್ಬೋದು ನೀವು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳಲ್ಲ ನನ್ನ ಮಗಳು. ಸೊ ಅವಳು ಹೆಂಗೆ ರೆಡಿ ಆಗ್ತಾಳೆ, ಹೇಗೆ ಹೋಗ್ತಾಳೆ ಅನ್ನೋದು ಇದು ವ್ಲಾಗ್ ಆಗುತ್ತೆ. ಮತ್ತು ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ವ್ಲಾಗ್ ಎಂಡರ್ಗೂ ನೋಡಿ ಅಂತ ಹೇಳ್ತಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ನೋಡ್ಬೋದು. ಅವಳಿಗೆ ಆ್ಯಕ್ಚುಲಿ ನೋಡಿ ಅವರಪ್ಪ ಆ್ಯಕ್ಚುಲಿ ಶೂ ಎಲ್ಲ ನಾನೇ ಎಲ್ಲ ರೆಡಿ ಮಾಡೋದು. ಬಟ್ ಏನಂದರೆ ಅವಳಿಗೆ ಸ್ನಾನ ಎಲ್ಲ ಮಾಡಿಸಿದ್ರು ಪಾಪ. ಆದ್ರೂ ಇವನ್ ಟಿಫನ್ ಬಾಕ್ಸೆಲ್ಲ ನಾನೇ ರೆಡಿ ಮಾಡಿಕೊಡೋದು. ಅವಳು ನನ್ನ ಹತ್ರ ಹಾಕ್ಸ್ಕೊಳೋದಿಲ್ಲ, ಈವನ್ ಸ್ಲಿಪ್ಪರ್ಸ್ ಕೂಡ ಅವಳ ಡ್ಯಾಡಿನೇ ಬೇಕು. ಸೊ ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂತ ಕ್ಲಿಪ್ಪಿಂಗ್ ತೊಗೊಂಡೆ. ಅವಳು ಪಪ್ಪಾಗೆ ನೈಸ್ ಮಾಡೋದು ಜಾಸ್ತಿ, ರೆಡಿ ಮಾಡು ಅಂತ ನೋಡ್ಬೋದು. ಇಲ್ಲಿ ನೋಡಿ ಹೇಳ್ತಾ ಇರ್ತಾಳೆ, ಆ ಕಾಲ್ಗಲ್ಲ ಈ ಕಾಲ್ಗಾಕು, ಈ ಕಾಲ್ಗಲ್ಲ ಆ ಕಾಲ್ಗಾಕು ನೋಡ್ತಾ ಇದ್ರಲ್ಲ. ಯೂಶ್ವಲಿ ನನ್ನ ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಹೇಳ್ತಾರೆ. ಬಟ್ ಇವಳಂದರೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ 7:30 ಎಲ್ಲ ಎದ್ದು ರೆಡಿ ಆಗಿಬಿಡ್ತಾಳೆ. ಏನೋ ಅಂತಿದ್ದೆ ಅವ್ರ ಪಪ್ಪ, ಅದಕ್ಕೆ ಅವಳು ರಿಪ್ಲೈ ಕೊಡ್ತಿದ್ದಾಳೆ, ಏನು ಬೇಡ ಹಂಗೆ ಅಂತ. ನೋಡ್ಬೋದು, ಇದು ರೆಡಿಯಾಗಿ ಹೋಗ್ತಿದ್ದಾಳೆ. ಮತ್ತು ನಾನು ಯೂಶ್ವಲಿ ನನ್ನ ಮಗಳಿಗೆ ಏನೇನು ಡೇ ಕೇರ್ ಪ್ಲಸ್ ಪ್ರೀ ಸ್ಕೂಲ್ ಆಗಿದ್ದರಿಂದ ಏನೇನು ಬಾಕ್ಸ್ ಯೂಶ್ವಲಿ ಡೇ ಬೈ ಡೇ ಚೇಂಜಸ್ ಇರುತ್ತೆ. ನನ್ನ ಮಗಳಿಗೆ ಮತ್ತು ಒಂದು ಪೇರ್ ಎಕ್ಸ್ಟ್ರಾ ಡ್ರೆಸ್ ಕೊಟ್ಟು ಕಳಿಸ್ತೀನಿ. ನೋಡ್ಬೋದು, 2 ಬಾಕ್ಸಸ್ ಟಿಫನ್ ಪ್ಲಸ್ 1 ವಾಟರ್ ಬಾಟಲ್, ನ್ಯಾಪ್ಕಿನ್ ಕಟ್ಟು ಕಳಿಸ್ತೀನಿ. ನೋಡ್ಬೋದು. ಮತ್ತು ನಾನೇನು ಗೊತ್ತಾ ಫ್ರೆಂಡ್ಸ್, ಇದರಲ್ಲಿ ಮತ್ತು ಗಾರ್ಲಿಕ್ ರೈಸ್ ಮಾಡ್ತಾಯಿದ್ದೀನಿ. ಗಾರ್ಲಿಕ್ ಅಲ್ಲ, ಪೆಪ್ಪರ್ ರೈಸು. ನನ್ನ ಮಗಳು ಸ್ವಲ್ಪ ಕಾಫ್ ಆಗಿದ್ದರಿಂದ ಇದು ಒಳ್ಳೆಯದು ಮತ್ತು ಟೇಸ್ಟಿ ಆಗಿರುತ್ತೆ. ಅವಳಿಗೆ ತುಪ್ಪ ಯೂಸ್ ಮಾಡಿ 1 ಟೇಬಲ್ ಸ್ಪೂನ್ ಗಾರ್ಲಿಕ್ ಪೆಪ್ಪರ್ ರೈಸ್ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕಫ ಆಗಿರ್ಬೋದು ಮತ್ತು ನೆಗಡಿ ಮತ್ತು ಶೀತ, ಲೈಕ್ ಗಂಟ್ಲು ಕಿರಿಕಿರಿ ಆಗಿದ್ರೆಲ್ಲ ಈ ರೆಸಿಪಿ ಟ್ರೈ ಮಾಡೋದು ಚೆನ್ನಾಗಿರುತ್ತೆ. ಬಟ್ ನಾನು ರೈಸ್ ಸಪ್ರೇಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಒಗ್ಗರಣೆ ಹಾಕ್ಬಿಟ್ಟು ಜಸ್ಟ್ ನಾನು ಮಿಕ್ಸ್ ಮಾಡ್ಕೊತೀನಿ ಅಷ್ಟೇ. ನೋಡ್ಬೋದು, ಸಿಂಪಲ್ ಆಗಿರುತ್ತೆ ಮತ್ತು ಬೇಗನೂ ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೇನು ನೀವು 5 ಮಿನಿಟ್ಸು ಆಗೋಲ್ಲ, ಲೈಕ್ 2-3 ಮಿನಿಟ್ಸೆಲ್ಲ ಆಗುತ್ತೆ. ಮತ್ತು ನಾನು ಟೊಮೊಟೊ ರೈಸ್, ಅವಳಿಗೆ ಟೊಮೊಟೊ ಕಟ್ ಮಾಡ್ತಿದ್ರೆ ನಾನು ಟೊಮೊಟೊ ಬಾತ ಅಂತ ಹೇಳ್ತಿದ್ಲು. ಟೊಮೊಟೊ ಬಾತಲ್ಲ, ಟೊಮೊಟೊ ರೈಸ್ ಮಾಡಿ ಆ್ಯಕ್ಚುಲಿ ಒಂದೇ ರೆಸಿಪಿ 2 ಬಾಕ್ಸಲ್ಲೂ ಇಷ್ಟ ಆಗಲ್ಲ ಅವಳಿಗೆ. ಏನಂದರೆ ಒಂದೇ ಬಾಕ್ಸಲ್ಲಿಗೆ ಏನಂದರೆ 2 ಬಾಕ್ಸ್ಗೂ ಒಂದೇ ರೆಸಿಪಿ ಬಾಕ್ಸಲ್ಲಿ ಹಾಕಿದ್ರೆ ಅವಳು ಚೆನ್ನಾಗಿರಲ್ಲ. ಬಿಕಾಸ್ ಅವ್ನಿಗೇನಂದರೆ ತಿನ್ನೋಕೆ ಬೇಜಾರಾಗುತ್ತೆ. ಅದಕ್ಕೆ ಡಿಫ್ರೆಂಟ್ ಮಾಡಿಕೊಟ್ರೆ ಟೇಸ್ಟು ಚೆನ್ನಾಗುತ್ತೆ, ಅವಳಿಗೆ ಇಷ್ಟನೂ ಆಗುತ್ತೆ. ಸೊ ಹಾಗಾಗಿ ನಾನು ಟೊಮೊಟೊ ರೈಸ್ ಸಪ್ರೇಟು ಮತ್ತು ಗಾರ್ಲಿಕ್ ಪೆಪ್ಪರ್ ರೈಸ್ ಸಪ್ರೇಟ್ ಮಾಡಿ ಕೊಡ್ತಾಯಿದ್ದೀನಿ. ಗಾರ್ಲಿಕ್ ಪೆಪ್ಪರ್ ರೈಸ್ ಏನು ಹೇಳಿದ್ನಲ್ಲ, ಇವನ್ ಕೋಲ್ಡ್ ಆಗಿರ್ಬೋದು, ಗಂಟ್ಲು ಕಿರ್ಕಿರ್ತ ಮತ್ತು ಶೀತ ಆಗಿದೆಯಲ್ಲ ಅದೆಲ್ಲ ಹೋಗುತ್ತೆ. ಮತ್ತು ಅವಳಿಗೆ ಮುಂದೆ ಏನು ಕಫ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಟಿಫನ್ ಬಾಕ್ಸ್ಗೆ ಆ್ಯಡ್ ಮಾಡಿದ್ದೀನಿ. 2 ಟಿಫನ್ ಬಾಕ್ಸ್ ನಾರ್ಮಲಾಗಿ ಕಟ್ತೀನಿ. ಮತ್ತು ಸ್ಕೂಲ್ಗೆ ಮಾರ್ನಿಂಗ್ ಈವ್ನಿಂಗ್ ಇರ್ತಾಳಲ್ಲ, 2 ಬಾಕ್ಸ್ ಟಿಫನ್ನು ಒಂದು ಸ್ನ್ಯಾಕ್ಸಿನ ಕೇಳಲ್ಲ. ಬಿಕಾಸ್ ಅವ್ಳಿಗೆ ಹೊಟ್ಟೆ ತುಂಬ ಊಟ ಇದೆ, ಸ್ನ್ಯಾಕ್ಸಿನ ನೆಸ್ಟೇ ಇಲ್ಲ. 1 ವಾಟರ್ ಬಾಟಲ್ ಕಳಿಸ್ತೀನಿ. ಈ ವ್ಲಾಗ್ ನೋಡ್ಬೋದು. ಇದು ಜಸ್ಟ್ ಏನು ಗೊತ್ತಾ ಫ್ರೆಂಡ್ಸ್, ನಾನೇನಂದ್ರೆ ಇದನ್ನೆಲ್ಲ ನನ್ನ ಹೆಂಗಂದರೆ ಟೊಮೊಟೊ ಸಪ್ರೇಟಾಗಿ ಫ್ರೈ ಮಾಡ್ಕೊಂಬಿಟ್ಟು ಆ ರೆಸಿಪಿ ಅದನ್ನು ಏನಂದರೆ ಇದು ಜಸ್ಟ್ ಮಿಕ್ಸ್ ಮಾಡ್ತಿದ್ದೀನಿ ರೈಸು. 1 ಟೇಬಲ್ ಸ್ಪೂನು ಇದಕ್ಕೂ ಗೀ ಹಾಕಿದ್ದೀನಿ. ಯಾಕಂದರೆ ಗೀ ಹಾಕಿದ್ರೆ ಅವಳಿಗೆ ಇಷ್ಟಪಡ್ತಾಳೆ. ಗೀ ಹಾಕೋದ್ರಿಂದ ಇಷ್ಟಪಡೋದ್ರಿಂದ ಅವಳು ತಿಂತಾಳೆ ಅಂದ್ರದಿಂದ ನಾನು 1 ಟೇಬಲ್ ಸ್ಪೂನ್ ನೋಡ್ಬೋದು. ಗೀ ಹಾಕಿದ್ರೆ ಅವಳು ಏನು ತಕರಾರು ಮಾಡಲ್ಲ, ತಿಂತಾಳೆ ಅವಳದು. ಅದಕ್ಕೋಸ್ಕರ 1 ಟೇಬಲ್ ಸ್ಪೂನ್ ಗೀ ಆ್ಯಡ್ ಮಾಡಿದ್ದೀನಿ. ಇವ್ ಅಂದ್ಕೊಳ್ಬೋದು ಮಗು ಕಫ ಇದೆ ಮತ್ತು ಗೀ ಕೊಡ್ತೀರ ಅಂತ. ಬಟ್ ಜಾಸ್ತಿ ಇಲ್ಲ, ಲೈಟ್ ಇರೋದ್ರಿಂದ ಕಫ ಏನಂದರೆ ಯೂಶ್ವಲಿ 1 ಟೇಬಲ್ ಸ್ಪೂನ್ ಆ ಥರ ಯೂಸ್ ಮಾಡಿದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ತುಪ್ಪ ಬಂದು ಒಳ್ಳೆಯದು ಮಕ್ಕಳಿಗೆ ಬೆಳವಣಿಗೆಗೆ. ನೋಡ್ಬೋದು, ರೆಡಿ ಆಗಿದೆ ಬಾಕ್ಸ್ನ ಚಿನಿಮಾಗೆ. 1 ಬಾಕ್ಸು ಪೆಪ್ಪರ್ ಗಾರ್ಲಿಕ್ ರೈಸ್, 1 ಬಾಕ್ಸ್ ಟೊಮೊಟೊ ರೈಸು. ಇದು ಬಾಕ್ಸ್ ಪ್ಯಾಕ್ ಮಾಡಿಬಿಟ್ಟು ನೋಡ್ಬೋದು. ಇದು ಪ್ಯಾಕ್ ಮಾಡಿಬಿಟ್ಟು ಅವಳ ಬಾಕ್ಸ್ಗೆ ರೆಡಿ ಆಯಿತು. ಇದಕ್ಕೆ ನಾನು ಹೇಳಿದಾಗೆ ನಾನು 2 ಬಾಕ್ಸ್ ನೋಡ್ಬೋದು. 2 ಬಾಕ್ಸು ಟಿಫನ್ ಬಾಕ್ಸ್, 1 ವಾಟರ್ ಬಾಟಲ್, 1 ನ್ಯಾಪ್ಕಿನ್, 1 ಪೇರ್ ಎಕ್ಸ್ಟ್ರಾ ಡ್ರೆಸ್ ಕಳಿಸ್ತೀನಿ. ಹೀಗಾಗಿ ಅವಳಿಗೆ ಒಂದು ಡೇ ಬೈ ಡೇ ಅಲ್ಲೇನಂದರೆ ಎಕ್ಸ್ಟ್ರಾ ಏನಾರ ಇರಲಿ, ಒಂದು ಎಕ್ಸ್ಟ್ರಾ ಅಂತ ಕಳಿಸ್ತೀನಿ. ನೆಕ್ಸ್ಟ್ ಇರಲಿ ಅಂತ 1 ನ್ಯಾಪ್ಕಿನ್ ಅಂತ ಯೂಶ್ವಲಿ ಕಳಿಸ್ತೀನಿ. ಇವನ್ ರನ್ನಿಂಗ್ ನೋಸ್ ಆಗಿರ್ಬೋದು. ಮತ್ತು ಇದಕ್ಕೋಸ್ಕರ ನಾನು ಹೇಳ್ದಾಗೆ ಈ ವ್ಲಾಗ್ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್. ಹ್ಯಾವ್ ಎ ನೈಸ್ ಡೇ. ನೀವು ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಒಂದು ನೆಕ್ಸ್ಟ್ ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಹೊಸ ರೆಸಿಪಿ ಮತ್ತು ಹೊಸ ಒಂದು ನಾನು ಸಿನಿಮಾದ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಬಾಯ್.